गुड मॉर्निंग डियर स्टूडेंट्स. सो वेव्स चैप्टर ना स्टडी ಮಾಡ್ತಾ ಇದ್ದೀವಲ್ವಾ. लास्ट क्लास ಅಲ್ಲಿ ಸ್ಪೀಡ್ ಆಫ್ ಎ ಟ್ರಾನ್ಸ್ವರ್ಸ್ ವೇವ್, ಸ್ಪೀಡ್ ಆಫ್ ಎ ಲಾಂಗಿಟ್ಯೂಡಲ್ ವೇವ್ ನೋಡಿದ್ವಿ. ನೆಕ್ಸ್ಟ್ ನ್ಯೂಟನ್ಸ್ ಫಾರ್ಮುಲಾ ಫಾರ್ ವೆಲಾಸಿಟಿ ಆಫ್ ಸೌಂಡ್ ಇನ್ ಏರ್. ಸಿ ಸೌಂಡ್ ವೇವ್ಸ್ ಆರ್ ಲಾಂಗಿಟ್ಯೂಡಲ್ ವೇವ್ಸ್ ದಟ್ ಟ್ರಾವೆಲ್ ಥ್ರೂ ಆಲ್ ಮೀಡಿಯಾ ಇನ್ ದ ಫಾರ್ಮ್ ಆಫ್ ಕಂಪ್ರೆಷನ್ಸ್ ಅಂಡ್ ರಿಫ್ರಾಕ್ಷನ್ಸ್. ಅಲ್ವಾ, ಕಂಪ್ರೆಷನ್ಸ್ ಮತ್ತೆ ರಿಫ್ರಾಕ್ಷನ್ಸ್ ಅಂತ ಹೇಳಿ ಓದಿದ್ವಿ ನಾವು. ಸೌಂಡ್ ವೇವ್ಸ್ನ ಏನಂತ ಹೇಳಿದ್ವಿ ನಾವು, ಲಾಂಗಿಟ್ಯೂಡಲ್ ವೇವ್ಸ್ ಅಂತಲೂ ಹೇಳಿದ್ವಿ. ಸೊ ಇಲ್ಲಿ ಅದರ್ ಇಟ್ಸ್ ವೆಲಾಸಿಟಿ ಆಫ್ ಪ್ರೊಪೊಗೇಷನ್ ಇಸ್ ಡಿಟರ್ಮೈಂಡ್ ಬೈ ದ ಎಲಾಸ್ಟಿಕ್ ಅಂಡ್ ಇನರ್ಷಿಯಲ್ ಪ್ರಾಪರ್ಟೀಸ್ ಆಫ್ ದ ಮೀಡಿಯಮ್. ಸೊ ಯಾವುದ್ರಲ್ಲಿ ಕಂಪ್ಯಾರಿಷನ್ ಅಲ್ಲಿ ಓದಿದ್ವಿ, ಯಾವುದು ಲಾಂಗಿಟ್ಯೂಡಲ್ ವೇವ್ ಮತ್ತೆ ಟ್ರಾನ್ಸ್ವರ್ಸ್ ವೇವ್ ಕಂಪ್ಯಾರಿಷನ್ ಅಲ್ಲಿ ಓದಿದ್ವಿ. ವೆಲಾಸಿಟಿ ಆಫ್ ಪ್ರೊಪೊಗೇಷನ್ ಇಸ್ ಡಿಟರ್ಮೈಂಡ್ ಬೈ ಎಲಾಸ್ಟಿಕ್ ಅಂಡ್ ಇನರ್ಷಿಯಲ್ ಪ್ರಾಪರ್ಟೀಸ್ ಅಂತ ನೋಡಿದ್ವಿ. ಹಿಯರ್ ನ್ಯೂಟನ್ ಶೋಡ್ ದಟ್ ವೆಲಾಸಿಟಿ ಆಫ್ ಸೌಂಡ್ ಇನ್ ಎನಿ ಮೀಡಿಯಮ್ ಈಸ್ ಗಿವನ್ ಬೈ ವಿ ಇಸ್ ಈಕ್ವಲ್ ಟು ರೂಟ್ ಆಫ್ ಕೆ ಬೈ ರೋ ಅಂತ ಹೇಳಿ ಏನ್ ಮಾಡ್ತಾರೆ, ನ್ಯೂಟನ್ ಅನ್ನೋರು ಫೈಂಡ್ ಔಟ್ ಮಾಡಿದ್ದಾರೆ. ನೆಕ್ಸ್ಟ್ ವೇ, ಕೆ ಇಸ್ ದ ಬಲ್ಕ್ ಮಾಡ್ಯುಲಸ್ ಆಫ್ ದ ಎಲಾಸ್ಟಿಸಿಟಿ ಆ್ಯಂಡ್ ರೋ ಇಸ್ ದ ಡೆನ್ಸಿಟಿ ಆಫ್ ದ ಮೀಡಿಯಮ್. ಕೆ ಅಂತ ಹೇಳಿದ್ರೆ ಬಲ್ಕ್ ಮಾಡ್ಯುಲಸ್ಸು ಆ್ಯಂಡ್ ರೋ ಅನ್ನೋದು ಡೆನ್ಸಿಟಿ ಆಫ್ ದ ಮೀಡಿಯಮ್. ಬಲ್ಕ್ ಮಾಡ್ಯುಲಸ್, ಎಲಾಸ್ಟಿಕ್ ಮಾಡೆಲ್ ನೋಡಿದ್ವಿ ಅಲ್ವಾ ನಾವು, ಬಲ್ಕ್ ಮಾಡ್ಯುಲಸ್ಸು, ರಿಜಿಡಿಟಿ ಮಾಡ್ಯುಲಸ್ಸು, ಅದನ್ನೇ ಬಲ್ಕ್ ಮಾಡ್ಯುಲಸ್ನ ಏನು ಕೆ ಅಂತ ಬರೆದಿದ್ವಿ, ಅದೇ ಸೇಮ್ ಬಲ್ಕ್ ಮಾಡ್ಯುಲಸ್. ಓಕೆ, ವೆನ್ ಸೌಂಡ್ ವೇವ್ಸ್ ಟ್ರಾವೆಲ್ ಥ್ರೂ ಎ ಗ್ಲಾಸ್ ಆರ್ ಎ alternate compressions and refractions are produced. So compressions ಮತ್ತೆ refractions ಅಂತ ಹೇಳಿದ್ರೆ ಏನು, ಕಂಪ್ರೆಷನ್ಸ್ ಅಂತ ಹೇಳಿದಾಗ ಈ ಥರ ಬ್ಯಾಂಡು ಏನಾಗಿರುತ್ತೆ, ತುಂಬ ಥಿಕ್ಕಾಗಿ ಕಾಣಿಸುತ್ತೆ. ರಿಫ್ರಾಕ್ಷನ್ಸ್ ಅಂತ ಹೇಳಿದ್ರೆ ಸೊ ಈ ಥರ ಏನಾಗುತ್ತೆ, ಸ್ವಲ್ಪ ಸ್ಪೇಸ್ಗಳಿರುತ್ತೆ. ಅಗೇನ್ ಮತ್ತೆ ಕಂಪ್ರೆಷನ್ ಅಂತ ಹೇಳಿದಾಗ ಇದು. ಸೊ ಈ ಕಂಪ್ರೆಷನ್ಸ್ ಆ್ಯಂಡ್ ರಿಫ್ರಾಕ್ಷನ್ಸ್ ಯಾವುದ್ರಲ್ಲಿ ಬರೋದು ನಮಗೆ, ಲಾಂಗಿಟ್ಯೂಡಲ್ ವೇವ್ಸ್. ಅದೇ ಟ್ರಾನ್ಸ್ವರ್ಸ್ ವೇವ್ಸಲ್ಲಿ ಏನು ಬರುತ್ತೆ ನಮಗೆ, ಕ್ರಸ್ಟು ಮತ್ತೆ ಡ್ರಫ್ಸ್ ಬರ್ತಾ ಹೋಗುತ್ತೆ ಅಲ್ವಾ. ಸೊ ಇನ್ ಎ ಕಂಪ್ರೆಸ್ಡ್ ರೀಜನ್ ವಾಲ್ಯೂಮ್ ಡಿಕ್ರೀಸಸ್ ಆ್ಯಂಡ್ ಹೆನ್ಸ್ ದ ಪ್ರೆಷರ್ ಇನ್ಕ್ರೀಸಸ್. ಕಂಪ್ರೆಸ್ಡ್ ರೀಜನಲ್ಲಿ ಏನಾಗುತ್ತೆ, ವಾಲ್ಯೂಮು ಡಿಕ್ರೀಸ್ ಆಗುತ್ತೆ, ಪ್ರೆಷರ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಇನ್ ಎ ರೇಫೆಡ್ ರೀಜನ್ ವಾಲ್ಯೂಮ್ ಇನ್ಕ್ರೀಸಸ್ ಆ್ಯಂಡ್ ಪ್ರೆಷರ್ ಡಿಕ್ರೀಸಸ್. ವಾಲ್ಯೂಮ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ, ಪ್ರೆಷರ್ ಏನಾಗುತ್ತೆ, ಡಿಕ್ರೀಸ್ ಆಗ್ತಾ ಹೋಗುತ್ತೆ. ದಸ್ ಬೈ ಪ್ರೊಪೊಗೇಷನ್ ಆಫ್ ಸೌಂಡ್ ವೇವ್ಸ್ ಇನ್ ಎ ಗೇಷಿಯಸ್ ಮೀಡಿಯಮ್ ಈಸ್ ಅಕಂಪೈನ್ಡ್ ಬೈ ಚೇಂಜಸ್ ಇನ್ ಪ್ರೆಷರ್ ಆ್ಯಂಡ್ ವಾಲ್ಯೂಮ್ ಥ್ರೂ ಔಟ್ ದ ಮೀಡಿಯಮ್ ಅಲ್ವಾ. ಸೊ ಹಾಗಾದರೆ ಸೌಂಡ್ ವೇವ್ಸ್ ಹೇಗೆ ಪ್ರೊಪಗೇಟ್ ಆಗುತ್ತೆ, ಚೇಂಜ್ನ ಪ್ರೆಷರ್ ಮತ್ತು ವಾಲ್ಯೂಮಲ್ಲಿ. ಪ್ರೆಷರ್ ಮತ್ತು ವಾಲ್ಯೂಮಲ್ಲಿ ಚೇಂಜ್ ಆಯಿತು ಅಂತ ಹೇಳಿದಾಗ ಸೌಂಡ್ ವೇವ್ಸು ಪ್ರೊಪಗೇಟ್ ಆಗ್ತಾ ಹೋಗುತ್ತೆ ಥ್ರೂ ಔಟ್ ದ ಮೀಡಿಯಮ್ ಎಂಟೈರ್ ಮೀಡಿಯಮಲ್ಲಿ. ನ್ಯೂಟನ್ ಅಸ್ಯೂಮ್ ದಟ್ ದೀಸ್ ಚೇಂಜಸ್ ಇನ್ ಪ್ರೆಷರ್ ಆ್ಯಂಡ್ ವಾಲ್ಯೂಮ್ ಟೇಕ್ಸ್ ಪ್ಲೇಸ್ ಐಸೋ ಆ್ಯಟ್ ಐಸೋಥರ್ಮಲ್ ಕಂಡೀಷನ್, ದಟ್ ಈಸ್ ಕಾನ್ಸ್ಟೆಂಟ್ ಟೆಂಪ್ರೇಚರ್. ಟೆಂಪ್ರೇಚರ್ ಕಾನ್ಸ್ಟೆಂಟ್ ಇದ್ದಾಗ ಆಗುವಂಥ ಎಲ್ಲ ಪ್ರೊಸೆಸ್ಗಳು. ಯಾ ವಿ ನೋ ದಟ್ ಬಲ್ಕ್ ಮಾಡ್ಯುಲಸ್ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ. ಸೊ ಮೈನಸ್ ಡಿ ಪಿ ಡಿವೈಡೆಡ್ ಬೈ ಡಿ ವಿ ಬೈ ವಿ ಅಂತ ಹೇಳಿ ಬರೀತೀವಿ ನಾವು. ಮೈನಸ್ ಡಿ ಪಿ ಬೈ ಡಿ ವಿ ಬೈ ವಿ ಅಂತ ಬರೀತೀವಿ. ಯಾ ಬಲ್ಕ್ ಮಾಡ್ಯುಲಸ್ ಎಕ್ಸ್ಪ್ರೆಷನ್ ಏನು ಬರ್ತಿದ್ವಿ ನಾವು, ದ ರೇಷಿಯೋ ಬಿಟ್ವೀನ್ ದ ಸ್ಟ್ರೆಸ್ ಆ್ಯಂಡ್ ವಾಲ್ಯೂಮ್ ಸ್ಟ್ರೈನ್ ಅಂತ ಹೇಳಿದ್ವಿ, ಅಥವಾ ವಾಲ್ಯೂಮ್ ಸ್ಟ್ರೈನ್ ಅಂತ ಹೇಳಿದ್ವಿ. ಈಸ್ ಕಾಲ್ಡ್ ಬಲ್ಕ್ ಮಾಡ್ಯುಲಸ್ ಆ್ಯಂಡ್ ಬಲ್ಕ್ ಮಾಡ್ಯುಲಸ್ ಇಸ್ ಗಿವನ್ ಬೈ ಸ್ಟ್ರೆಸ್. ಸ್ಟ್ರೆಸ್ ಅಂತ ಹೇಳಿದ್ರೆ ಡಿ ಪಿ, ವಾಲ್ಯೂಮೆಟ್ರಿಕ್ ಸ್ಟ್ರೈನ್ ಅಂದರೆ ಡಿ ವಿ ಬೈ ಡಿ ವಿ, ಆ್ಯಂಡ್ ಪ್ರೆಷರ್ ಡಿವೈಡೆಡ್ ಬೈ ವಾಲ್ಯೂಮೆಟ್ರಿಕ್ ಸ್ಟ್ರೈನ್ ಆಯಿತು. ಸೊ ದಟ್ ಈಸ್ ಡಿ ಪಿ ಡಿವೈಡೆಡ್ ಬೈ ಡಿ ವಿ ಬೈ ಡಿ ವಿ ಆಯಿತು. ಓಕೆ, K is always positive since an increase in pressure results in decrease in volume. So pressure increase aitu anta heldaga volume alli enagutte decrease agutte. Yake temperature constant ide anta heldaga isothermal process anta heldaga P is inversely proportional to V alva. So that P is equal to some constant into constant by V varidivi. PV is equal to constant, that's a Boyle's law anta heltivi. So that holds good for the isothermal process anta heldivi alva. So at constant pressure, at constant temperature, we have PV is equal to constant, Boyle's law na satisfy madutadu. Differentiating ee idrana differentiate martavona P as it is, V ಗೆ ಏನು ಬರ್ಕೊಳ್ತೀವಿ ನಾವು ಡಿಫ್ರೆನ್ಸಿಯೇಷನು ಡಿ ವಿ ಪ್ಲಸ್ ವಿ ಆಸ್ ಇಟ್ ಈಸ್ ಪಿಗೆ ಏನು ಬರ್ಕೊಳ್ತೀವಿ ಡಿ ಪಿ ಆ್ಯಂಡ್ ಕಾನ್ಸ್ಟೆಂಟಿಗೆ ಏನು ಬರುತ್ತೆ ನಮಗೆ ಡಿಫ್ರೆನ್ಸಿಯೇಷನು ಝೀರೋ ಬರುತ್ತೆ. ಸೊ ದಟ್ ಈಸ್ ಪಿ ಇಸ್ ಈಕ್ವಲ್ ಟು ಏನು ಬರುತ್ತೆ ನಮಗೆ ಇಲ್ಲಿ, ಪಿ ಇಸ್ ಈಕ್ವಲ್ ಟು ಮೈನಸ್ ಡಿ ಪಿ ಡಿವೈಡೆಡ್ ಬೈ ಡಿ ವಿ ಬೈ ವಿ ಆಯಿತು. ಪಿ ಇಸ್ ಈಕ್ವಲ್ ಟು ಮೈನಸ್ ಡಿ ಪಿ ಡಿವೈಡೆಡ್ ಬೈ ಡಿ ವಿ ಬೈ ವಿ ಆಯಿತು. ದಟ್ ಪಿ ಇಸ್ ಈಕ್ವಲ್ ಟು ಕೆ ಅಂತ ಬರ್ಕೊಳ್ತೀವಿ. ಕನ್ಸಿಡರ್ ದಟ್ ಈಕ್ವೇಶನ್ ಅಷ್ಟು, ಈ ಈಕ್ವೇಶನ್ನ ಟೂ ಅಂತಡೆ ಕನ್ಸಿಡರ್ ಮಾಡಿ. Therefore, equation 1 becomes, so agadre equation 1 enayitu, ili equation 1 tagondidvi na. So V is equal to root of K by rho aitu, K place ali substitute maadkonna adana. So ili K place ali en substitute maadkoltivi, P by rho. So the above equation is called as Newton's formula, Newton's formula for the velocity of sound in air. ಸೊ ನ್ಯೂಟನ್ ಫಾರ್ಮುಲಾನ ಫೈಂಡ್ ಔಟ್ ಮಾಡಿದ್ದು ಇದೇನೆ, ಅವ್ರು ಹೇಳಿದ್ರು ಇದೇನೆ. ಸೊ ವಿ ಇಸ್ ಈಕ್ವಲ್ ಟು ಪಿ ಬೈ ರೋ, ವೆರ್ ಪಿ ಇಸ್ ಪ್ರೆಷರ್ ಆ್ಯಂಡ್ ರೋ ಇಸ್ ಡೆನ್ಸಿಟಿ ಅಂತ ಹೇಳಿದ್ವಲ್ವಾ. ನಾರ್ಮಲ್ ಪ್ರೆಷರ್ ಫಾರ್ ಏರ್ ಪಿ ಇಸ್ ಈಕ್ವಲ್ ಟು 1.013 ಇಂಟು 10^4 ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಅಥವಾ ಪ್ಯಾಸ್ಕಲ್. ಪ್ರೆಷರಿಗೆ ನಾವು ಯುನಿಟ್ಸು ಬೇರೆ ಬೇರೆ ಥರದ ಯುನಿಟ್ಸ್ ನೋಡಿದ್ವಿ.
ಇಲ್ಲೂ ಕೂಡ ಏನಾಯ್ತು ನಮಗೆ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಬರಿತೀವಿ ಇಲ್ಲಾಂದ್ರೆ ಪ್ಯಾಸ್ಕಲ್ ಬರಿತೀವಿ. ಸೊ ಅಲ್ಲಿ ಯಾವುದರೂ ಒಂದು ಯೂನಿಟ್ನ ಹೇಳ್ಕೊಳ್ತಾ ಹೋಗೋಣ. ಡೆನ್ಸಿಟಿ ಆಫ್ ಏರ್ ಎಟ್ ಎನ್ ಟಿ ಪಿ ಇಸ್ ಈಕ್ವಲ್ ಟು 1.293 ಕೆ ಜಿ ಪರ್ ಮೀಟರ್ ಕ್ಯೂಬ್. ಇವೆಲ್ಲ ಸ್ಟ್ಯಾಂಡರ್ಡ್ ವ್ಯಾಲ್ಯೂಸ್, ನಿಮಗೆ ಕೆಮಿಸ್ಟ್ರಿಲೂ ಓದ್ತೀರಾ ಫಿಸಿಕ್ಸಲ್ಲೂ ಓದ್ತೀರಾ. ನಾರ್ಮಲ್ ಎನ್ ಟಿ ಪಿ ಅಂತ ಹೇಳಿದ್ರೆ ನಾರ್ಮಲ್ ಟೆಂಪ್ರೇಚರ್ ಪ್ರೆಷರ್, ಸೊ ಎಸ್ ಟಿ ಪಿ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಟೆಂಪ್ರೇಚರ್ ಪ್ರೆಷರ್ ಅಲ್ವಾ. ಎಸ್ ಟಿ ಪಿ ಎನ್ ಟಿ ಪಿ ಅಂತ ಕೆಮಿಸ್ಟ್ರಿಯಲ್ಲಿ ಪ್ರಾಬ್ಲಮ್ಸ್ ಮಾಡಬೇಕಾದ್ರೂ ಮಾಡ್ತೀರಾ, ಥಿಯರಿಯಲ್ಲೂ ಕೂಡ ಬರುತ್ತೆ. Therefore, velocity of sound in air at NTP is given by V is equal to root of 1.013 into 10 power 5 divided by 1.293. You get the answer 280 meter per second. 280 meter per second. But the experimental value of sound in air at NTP is 332 meter per second. Experimental value is 332 meter per second. The value of velocity of sound thus obtained using Newton's formula does not agree with experimental. Because this is 332, this is 280 meter per second. To account for this, Laplace suggested following correction to the Newton's formula. ಸೊ ಇದು ಹಾಗಾದರೆ ಏನಾಗಲಿಲ್ಲ, ಮ್ಯಾಚ್ ಆಗಲಿಲ್ಲ, ಇದು 280 ಮೀಟರ್ ಪರ್ ಸೆಕೆಂಡ್ ಬಂತು. ಬಟ್ ದ ಎಕ್ಸ್ಪೆರಿಮೆಂಟ್ ವ್ಯಾಲ್ಯೂ ಎಕ್ಸ್ಪೆರಿಮೆಂಟ್ ಮಾಡಿದಾಗ ನಮ್ಗೆ ಅದ್ರ ವೆಲಾಸಿಟಿ ಆಫ್ ಸೌಂಡ್ ಇನ್ ಏರ್ ಎಷ್ಟು ಬಂತು, ನಮಗೆ 332 ಮೀಟರ್ ಪರ್ ಸೆಕೆಂಡ್ ಬಂತು. ಅದಕ್ಕೋಸ್ಕರ ಈಗ ಒಂದು ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ ಮತ್ತು ಥರಡಿಕಲ್ ವ್ಯಾಲ್ಯೂನ ಅಗ್ರಿ ಮಾಡ್ಕೊಳೋಕ್ಕೆ ಏನು ಮಾಡ್ತಾ ಆಗಲ್ಲ ಅಂತ ಹೇಳಿಬಿಟ್ಟು ಲ್ಯಾಪ್ಲಸ್ ಅನ್ನೋರು ಏನು ಮಾಡ್ತಾರೆ, ಒಂದು ಆ ನ್ಯೂಟನ್ಸ್ ಫಾರ್ಮುಲಾಗೆ ಕರೆಕ್ಷನ್ ಮಾಡ್ತಾರೆ. ಸೊ ದಟ್ ಈಸ್ ಕಾಲ್ಡ್ ಆಸ್ ನ್ಯೂಟನ್ಸ್ ಲ್ಯಾಪ್ಲಸ್ ಫಾರ್ಮುಲಾ ಅಥವಾ ಕರೆಕ್ಷನ್ ಅಂತ ಹೇಳ್ತೀವಿ ಅದನ್ನು. ಓಕೆ, According to Laplace, changes in pressure and volume due to the propagation of the wave do not take place under isothermal condition. ಹಾಗಾದರೆ ಲ್ಯಾಪ್ಲಸ್ ಪ್ರಕಾರ ಏನು, ಚೇಂಜಸ್ ಇನ್ ಪ್ರೆಷರ್ ಆ್ಯಂಡ್ ವಾಲ್ಯೂಮ್ ಡ್ಯೂ ಟು ದ ಪ್ರೊಪೊಗೇಷನ್ ಆಫ್ ವೇವ್. ಸೊ ಹಾಗಾದರೆ ಪ್ರೆಷರು ಮತ್ತು ವಾಲ್ಯೂಮಲ್ಲಿ ಚೇಂಜ್ ಆಗ್ತಿರೋವಂಥ ಒಂದು ವೇವ್ ಪ್ರೊಪಗೇಟ್ ಆಗ್ತಿದೆ ಅಂತ ಹೇಳಿದಾಗ ಪ್ರೆಷರು ವಾಲ್ಯೂಮು ಚೇಂಜ್ ಆಗುತ್ತೆ ಅಂತ ನಾವೇನು ಓದಿದ್ವಿ, ಮೇಲ್ಗಡೆ ಓದಿದ್ವಿ ಅಲ್ವಾ. ನಾವು ನ್ಯೂಟನ್ ಹೇಳಬೇಕಾದ್ರೆ ಅದನ್ನೇ ಓದಿದ್ದು ನಾವು, ಯಾಕಂದರೆ ಐಸೋಥರ್ಮಲ್ ಕಂಡೀಷನ್ದಲ್ಲಿ ಪ್ರೆಷರು ವೇರಿ ಆಗುತ್ತೆ, ವಾಲ್ಯೂಮು ಕೂಡ ವೇರಿ ಆಗುತ್ತೆ. ಸೊ ಇಲ್ಲಿ ಪ್ರೆಷರು ಮತ್ತು ವಾಲ್ಯೂಮು ಹಾಗಾದರೆ ಅವ್ರೇನು ಹೇಳ್ತಾರೆ ಇಲ್ಲಿ, ಅಕಾರ್ಡಿಂಗ್ ಟು ಲ್ಯಾಪ್ಲೇಸ್, ಲ್ಯಾಪ್ಲೇಸ್ ಏನು ಹೇಳೋದು, ಚೇಂಜಸ್ ಇನ್ ಪ್ರೆಷರ್ ಆ್ಯಂಡ್ ವಾಲ್ಯೂಮ್ ಡ್ಯೂ ಟು ದ ಪ್ರೊಪೊಗೇಷನ್ ಆಫ್ ದ ವೇವ್ ಡು ನಾಟ್ ಟೇಕ್ಸ್ ಪ್ಲೇಸ್ ಅಂಡರ್ ಐಸೋಥರ್ಮಲ್ ಕಂಡೀಷನ್. ಹಾಗಾದರೆ ಐಸೋಥರ್ಮಲ್ ಕಂಡೀಷನಲ್ಲಿ ಏನಾಗಲ್ಲ, ಈ ಒಂದು ಪ್ರಾಸೆಸ್ಸು ಕ್ಯಾರಿ ಔಟ್ ಆಗಲ್ಲ, ಅಂದರೆ ಸೌಂಡ್ ವೇವ್ಸು ಏನಾಗಲ್ಲ, ನಮಗೆ ಪ್ರೊಪೊಗೇಟ್ ಆಗಲ್ಲ, ಲಾಂಗಿಟ್ಯೂಡಲ್ ವೇವ್ಸು ಪ್ರೊಪೊಗೇಟ್ ಆಗಲ್ಲ ಅನ್ನೋದನ್ನು ಏನು ಹೇಳ್ತಾರೆ, ಲ್ಯಾಪ್ಲಸ್ ಹೇಳ್ತಾರೆ. ನೆಕ್ಸ್ಟ್ ನೋಡೋಣ. ಇನ್ ಎ ಕಂಪ್ರೆಸ್ಡ್ ರೀಜನ್ ಟೆಂಪರೇಚರ್ ಇನ್ಕ್ರೀಸಸ್ ಆ್ಯಂಡ್ ಇನ್ ಎ ರೇರ್ಫೈಡ್ ರೀಜನ್ ಇಟ್ ಡಿಕ್ರೀಸಸ್. ಕಂಪ್ರೆಸ್ಡ್ ರೀಜನಲ್ಲಿ ರೇರ್ಫ್ಯಾಕ್ಷನ್ಸ್ ಮತ್ತು ಏನು ಬರುತ್ತೆ ನಮಗೆ ಕಂಪ್ರೆಷನ್ಸ್ ರೀಜನಲ್ಲಿ, ಕಂಪ್ರೆಷನಲ್ಲಿ ಏನಾಗುತ್ತೆ ಟೆಂಪರೇಚರ್ ಇನ್ಕ್ರೀಸ್ ಆಗುತ್ತೆ, ರೇರ್ಫ್ಯಾಕ್ಷನ್ ರೀಜನಲ್ಲಿ ಏನಾಗುತ್ತೆ ಇಟ್ ಡಿಕ್ರೀಸಸ್, ಟೆಂಪರೇಚರ್ ಏನಾಗುತ್ತೆ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ದೀಸ್ ಚೇಂಜಸ್ ಟೇಕ್ಸ್ ಪ್ಲೇಸ್ ವೆರಿ ರ್ಯಾಪಿಡ್ಲಿ. ಈ ಚೇಂಜಸ್ಸು ಬೇಗ ಫಾಸ್ಟಾಗಿ ಆಗ್ತಾ ಹೋಗುತ್ತೆ, ರ್ಯಾಪಿಡ್ ಪ್ರೊಸೆಸ್, ಇಟ್ಸ್ ಎ ರ್ಯಾಪಿಡ್ ಪ್ರೊಸೆಸ್, ಸಡನ್ ಪ್ರೊಸೆಸ್ ಅಂತ ಹೇಳ್ತೀವಿ. ಸಿನ್ಸ್ ಏರ್ ಇಸ್ ಆನ್ ಇನ್ಸುಲೇಟರ್ ಐಸೋಥರ್ಮಲ್ ಕಂಡೀಷನ್ಸ್ ವಿಲ್ ನಾಟ್ ಬಿ ಅಚೀವ್. ಏರ್ ಅನ್ನೋದು ಇನ್ಸುಲೇಟರ್ ಆಗಿರೋದ್ರಿಂದ ಸೊ ಈ ಒಂದು ಏನಾಗಲ್ಲ, ಐಸೋಥರ್ಮಲ್ ಕಂಡೀಷನ್ನು ಅಚೀವ್ ಆಗಲ್ಲ, ಟೆಂಪರೇಚರು ಕಾನ್ಸ್ಟೆಂಟ್ ಇರಲ್ಲ ಅನ್ನೋದು ಯಾರು ವಾದ, ಲ್ಯಾಪ್ಲೇಸಿನ ವಾದ. ಆಸ್ ಎ ರಿಸಲ್ಟ್ ಚೇಂಜಸ್ ಇನ್ ಪ್ರೆಷರ್ ಆ್ಯಂಡ್ ವಾಲ್ಯೂಮ್ ಆರ್ ಬ್ರಾಟ್ ಅಬೌಟ್ ಅಂಡರ್ ಅಡಿಯಾಬಾಟಿಕ್ ಕಂಡೀಷನ್. ಅಡಿಯಾಬಾಟಿಕ್ ಕಂಡೀಷನ್ ಅಂದರೆ ಚೇಂಜಸ್ ಇನ್ ಚೇಂಜ್ ಇನ್ ಟೆಂಪರೇಚರ್ ಆಲ್ಸೋ ಅಕರ್ಸ್. ಓಕೆ, ಹಾಗಾದರೆ ಪ್ರೆಷರು ವೇರಿ ಆಯಿತು, ಟೆಂಪ್ರೇಚರು ವೇರಿ ಆಯಿತು, ವಾಲ್ಯೂಮು ವೇರಿ ಆಯ್ತಲ್ವಾ, ಮೂರು ಕೂಡ ವೇರಿ ಆಯಿತು. ಸೊ ವೇರಿ ಆಯಿತು. ನೆಕ್ಸ್ಟ್, ಲ್ಯಾಪ್ಲಸ್ ಶೋಡ್ ದಟ್ ದ ವೆಲಾಸಿಟಿ ಆಫ್ ಸೌಂಡ್ ಥ್ರೂ ಎ ಗೇಷಿಯಸ್ ಮೀಡಿಯಮ್ ಈಸ್ ಗಿವನ್ ಬೈ ದ ಪ್ರೆಷರ್ ಆ್ಯಂಡ್ ವಾಲ್ಯೂಮ್ ಆಫ್ ಎ ಗ್ಯಾಸ್ ಡ್ಯೂರಿಂಗ್ ಆ್ಯನ್ ಅಡಿಯಾಬಾಟಿಕ್ ಪ್ರೊಸೆಸ್ ಆರ್ ರಿಲೇಟೆಡ್ ಬೈ ದ ಎಕ್ಸ್ಪ್ರೆಷನ್ ಪಿ ಇಂಟು ವಿ ಟು ದಿ ಪವರ್ ಆಫ್ ಗಾಮಾ ಇಸ್ ಈಕ್ವಲ್ ಟು ಕಾನ್ಸ್ಟೆಂಟ್. ಯಾಕಂದರೆ ನಾವು ಅಡಿಯಾಬಾಟಿಕ್ ಪ್ರೊಸೆಸ್ಗೆ ಬರ್ತಿದ್ವಿ, ಐಸೋಥರ್ಮಲಿಗೆ ಏನು ಬರ್ತಿದ್ವಿ ನಾವು, ಪಿ ವಿ ಇಸ್ ಈಕ್ವಲ್ ಟು ಕಾನ್ಸ್ಟೆಂಟ್. ಯಾವುದಕ್ಕೆ? ಐಸೋಥರ್ಮಲಿಗೆ. ಸೊ ಒಂದ್ಸಲ ಅದು ಡಿಫ್ರೆನ್ಸ್ನ ತೆಗೆದು ನೋಡಿ, ನೀವು ನೋಟ್ಸಲ್ಲಿ ಬರೆದಿರೋದನ್ನ, ಐಸೋಥರ್ಮಲಿಗೆ ಏನು ಬರ್ತಿದ್ವಿ ಡಿಫ್ರೆನ್ಸ್ ಬರೆಯಬೇಕಾದ್ರೆ, ಯಾವುದಕ್ಕೆ? ಡಿಫ್ರೆನ್ಷಿಯೇಟ್ ಬಿಟ್ವೀನ್ ಐಸೋಥರ್ಮಲ್ ಆ್ಯಂಡ್ ಅಡಿಯಾಬ್ಯಾಟಿಕ್ ಪ್ರೊಸೆಸ್ ಅಂತ ಹೇಳಿ ಕ್ವಶನ್ ಇರುತ್ತೆ, ಅದಕ್ಕೆ ಕೆಳಗಡೆ ಆನ್ಸರ್ ಬರೆದಿರ್ತೀರೋ ಅದನ್ನು ನೋಡಿ. ಪಿ ವಿ ಇಸ್ ಈಕ್ವಲ್ ಟು ಕಾನ್ಸ್ಟೆಂಟ್ ಐಸೋಥರ್ಮಲಿಗೆ ಬರೆದಿದ್ವಿ, ಆ್ಯಂಡ್ ಪಿ ಇಂಟು ವಿ ಟು ದಿ ಪವರ್ ಆಫ್ ಗಾಮಾ ಇಸ್ ಈಕ್ವಲ್ ಟು ಕಾನ್ಸ್ಟೆಂಟ್ ಅನ್ನೋದು ಯಾವುದಕ್ಕೆ ಬರ್ತಿದ್ವಿ ನಾವು, ಅಡಿಯಾಬ್ಯಾಟಿಕ್ಗೆ ಬರ್ತಿದ್ವಿ. ಸೊ ವ್ಯಾನ್ ಗಾಮಾ ಅಂತ ಹೇಳಿದ್ರೆ ಇಟ್ ಇಸ್ ಅ ರೇಷಿಯೋ ಆಫ್ ದ ಸ್ಪೆಸಿಫಿಕ್ ಹೀಟ್ಸ್. ವಿ ನೋ ದಟ್ ಸಿ ಪಿ ಬೈ ಸಿ ವಿ, ಸ್ಪೆಸಿಫಿಕ್ ಹೀಟ್ ಕೆಪಾಸಿಟಿ ಎಟ್ ಕಾನ್ಸ್ಟೆಂಟ್ ಪ್ರೆಷರು, ಸ್ಪೆಸಿಫಿಕ್ ಹೀಟ್ ಕೆಪಾಸಿಟಿ ಎಟ್ ಕಾನ್ಸ್ಟೆಂಟ್ ವಾಲ್ಯೂಮ್ ಅಲ್ವಾ. ನೆಕ್ಸ್ಟ್ ಇದನ್ನು ಡಿಫ್ರೆನ್ಷಿಯೇಟ್ ಮಾಡ್ತಾ ಹೋಗೋಣ. ಗಾಮಾ
ಇಂಟು ಬಿ ಇಂಟು ವಿ ಟು ದ ಪವರ್ ಆಫ್ ಗಾಮಾ ಮೈನಸ್ ಒನ್ ಇಂಟು ಡಿ ವಿ ಪ್ಲಸ್ ವಿ ಪವರ್ ಗಾಮಾ ಹಾಗೆ ಡಿ ಪಿ ಇಸ್ ಈಕ್ವಲ್ ಟು ಝೀರೋ. ಸ್ವಲ್ಪ ಡಿಫ್ರೆನ್ಸಿಯೇಷನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಆಯಿತಾ. ಸರಿ, ಇಲ್ಲಿ ಡಿಫ್ರೆನ್ಸಿಯೇಷನೇ ಪೂರ್ತಿ ಬರೋದು ನಿಮಗೆ, ಇಂಟಗ್ರೇಷನ್ ಮತ್ತು ಡಿಫ್ರೆನ್ಸಿಯೇಷನ್. ಮ್ಯಾಥ್ಸಲ್ಲಿ ಬರೋಂಥ ಇಂಟಗ್ರೇಷನ್ ಮತ್ತು ಡಿಫ್ರೆನ್ಸಿಯೇಷನ್ ಒಂಚೂರು ಫಾರ್ಮುಲಾಸ್ ಹಾಕ್ಕೊಂಡು ಸ್ವಲ್ಪ ವರ್ಕೌಟ್ ಮಾಡಬೇಕು, ಇಲ್ಲಾಂದರೆ ನಿಮಗೆ ಡೆರಿವೇಷನ್ಸು ಅರ್ಥ ಆಗೋದು ಕಷ್ಟ ಆಗುತ್ತೆ. ಸೊ ಒಂಚೂರು ಡಿಫ್ರೆನ್ಸಿಯೇಷನು ಮತ್ತು ಇದನ್ನು ಯಾವುದು ಇಂಟಗ್ರೇಷನ್ನ ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ. ಸೊ ಯಾ ಗಾಮಾ ಇಂಟು ಪಿ ವಿ ಪವರ್ ಗಾಮಾ ಮೈನಸ್ ಒನ್ ಇಂಟು ಡಿ ವಿ ಎಕ್ಸ್ ಪವರ್ ಎನ್ ಇಂಟು ಡಿ ಎಕ್ಸ್ ಅಂತ ಇದ್ದರೆ ಅದರ ಡಿಫ್ರೆನ್ಸಿಯೇಷನ್ ಏನು ಬರಿತೀವಿ ಅಂದರೆ ಎನ್ ಇಂಟು ಎಕ್ಸ್ ಪವರ್ ಎನ್ ಮೈನಸ್ ಒನ್ ಅಂತ ಬರಿತೀವಿ. ಆಯ್ತಾ, ಅದೇ ಇಲ್ಲಿ ಗಾಮಾ ಇಂಟು ಪಿ ಹೊರಗಡೆ ಇದೆ, ಇಲ್ಲಿ ವಿ ಪವರ್ ಗಾಮಾ ಮೈನಸ್ ಒನ್ ಇಂಟು ಡಿ ವಿ ಪ್ಲಸ್ ವಿ ಪವರ್ ಗಾಮಾ ಇಂಟು ಡಿ ಪಿ ಇಸ್ ಈಕ್ವಲ್ ಟು ಝೀರೋ ಆಯಿತು. ಓಕೆ, ನೆಕ್ಸ್ಟ್ ಡಿ ಪಿಗೆ ಏನು ಎಕ್ಸ್ಪ್ರೆಷನ್ ಬರುತ್ತೆ ಅದನ್ನು ಬರ್ಕೊಳ್ಳೋಣ. ಡಿ ಪಿ ಇಲ್ಲಿ ಇಟ್ಕೊಂಡು ಇದನ್ನೆಲ್ಲ ಈ ಕಡೆ ಹೋದ್ರೆ ಮೈನಸ್ ಆಯಿತು, ಮೈನಸ್ ಗಾಮಾ ಪಿ ವಿ ಪವರ್ ಗಾಮಾ ಮೈನಸ್ ಒನ್ ಇಂಟು ಡಿ ವಿ ಡಿವೈಡೆಡ್ ಬೈ ವಿ ಪವರ್ ಗಾಮಾ ಆಯಿತು. ದಟ್ ಈಸ್ ಈಕ್ವಲ್ ಟು ಗಾಮಾ ಇಂಟು ಪಿ ವಿ ಪವರ್ ಗಾಮಾ ವಿ ಪವರ್ ಮೈನಸ್ ಒನ್ ಇಂಟು ವಿ ಪವರ್ ಡಿವೈಡೆಡ್ ಬೈ ವಿ ಪವರ್ ಗಾಮಾ ಇಂಟು ಡಿ ವಿ. ದಟ್ ಈಸ್ ಈಕ್ವಲ್ ಟು ಇದು ಇದು ಏನಾಯ್ತು ಅಲ್ಲಿ ಕ್ಯಾನ್ಸಲ್ ಆಯಿತು. ಉಳ್ಕೊಳೋದು ಏನು ನಮಗೆ ಇಲ್ಲಿ ಗಾಮಾ ಪಿ ಇದು ವಿ ಪವರ್ ಮೈನಸ್ ಒನ್ ಕೆಳಗಡೆ ವಿ ಆಯಿತು ಇಂಟು ಡಿ ವಿ. ಸೊ ಗಾಮಾ ಪಿ ಇಸ್ ಈಕ್ವಲ್ ಟು ಮೈನಸ್ ಡಿ ಪಿ ಬೈ ಡಿ ವಿ ಮೈನಸ್ ಡಿ ಪಿ ಡಿವೈಡೆಡ್ ಬೈ ಡಿ ವಿ ಬೈ ಡಿ ವಿ ಆಯಿತು. ದಟ್ ಈಸ್ ಈಕ್ವಲ್ ಟು ಕೆ, ಇದು ನಾವು ಕೆ ಅಂತ ಬರ್ತಿದ್ದೀವಿ. ಸೊ ಹಾಗಾದರೆ ಕೆ ಇಸ್ ಈಕ್ವಲ್ ಟು ಏನಾಯಿತು ಇಲ್ಲಿ ಗಾಮಾ ಇಂಟು ಪಿ ಆಯಿತು. ನೆಕ್ಸ್ಟ್ ದರ್ ಫಾರ್ ಇಕ್ವೇಷನ್ ಒನ್ ಬಿಕಮ್ಸ್, ಫಸ್ಟಿಗೆ ಇಕ್ವೇಷನ್ ಒನ್ ತೊಗೊಂಡಿದ್ವಲ್ಲ ವೈ ಈಸ್ ಈಕ್ವಲ್ ಟು ಗಾಮಾ ಪಿ ಬೈ ರೋ. ಸೊ ಅದು ಕೆ ಬೈ ರೋ ಅಂತ ತೊಗೊಂಡಿದ್ವಲ್ಲ, ಕೆ ಪ್ಲೇಸಲ್ಲಿ ಏನು ಹಾಕ್ಕೊಳ್ತೀವಿ ನಾವು ವಿ ಈಸ್ ಈಕ್ವಲ್ ಟು ರೂಟ್ ಆಫ್ ಗಾಮಾ ಪಿ ಬೈ ರೋ. ದಟ್ಸ್ ಅ ಲ್ಯಾಪ್ಲಸ್ ಕರೆಕ್ಷನ್ ಅಂತ ಹೇಳ್ತಾ. ಓಕೆ, ಸೊ ದಟ್ ಎಬೋ ಇಕ್ವೇಷನ್ ಇಸ್ ಕಾಲ್ಡ್ ಆಸ್ ನ್ಯೂಟನ್ಸ್ ಲ್ಯಾಪ್ಲಾಸ್ ಫಾರ್ಮುಲಾ ಫಾರ್ ದ ವೆಲಾಸಿಟಿ ಆಫ್ ಸೌಂಡ್ ಇನ್ ಗೇಷಿಯಸ್ ಮೀಡಿಯಮ್ ಅಂತ ಹೇಳ್ತೀವಿ ನಾವು. ದ ವ್ಯಾಲ್ಯೂ ಆಫ್ ಗಾಮಾ ಡಿಪೆಂಡ್ಸ್ ಅಪಾನ್ ದ ನೇಚರ್ ಆಫ್ ದ ಗ್ಯಾಸ್ ಆ್ಯಂಡ್ ಫಾರ್ ದ ಏರ್, ಏರಿಗೆ ಗಾಮಾ ವ್ಯಾಲ್ಯೂ ಏನು ಬರಿತೀವಿ ನಾವು, ಸೊ 1.4 ಬರಿತೀವಿ. ಓಕೆ, ಯಾವುದು ಡಿಗ್ರಿ ಸಿ ಪಿ ಬೈ ಸಿ ವಿ ರೇಷಿಯೋ ಆಫ್ ದ ಸ್ಪೆಸಿಫಿಕ್ ಈಟ್. ಸೊ ಅದರಲ್ಲಿ ಮೋನೋಟಮಿಕ್ ಡಯಾಟಮಿಕ್ ಎಲ್ಲ ನೋಡಿದ್ವಲ್ವ, ಆ ಗಾಮಾ ವ್ಯಾಲ್ಯೂ ಏನು ಬರಿತೀವಿ ನಾವು 1.4 ಬರಿತೀವಿ ನಾವು. ಓಕೆ, ಸೊ 1.4 ಬರ್ತೀವಿ. ಸೊ ಇಲ್ಲಿ ಆ ಒಂದು ವ್ಯಾಲ್ಯೂಸ್ನ ಹಾಕ್ಕೊಂಡ್ರೆ ಅಟ್ ಅ ನಾರ್ಮಲ್ ಟೆಂಪ್ರೇಚರ್ ಅಂಡ್ ಪ್ರೆಷರ್ ಗಾಮಾ ಇಸ್ ಸೊ ವಿ ಇಸ್ ಈಕ್ವಲ್ ಟು ರೂಟ್ ಆಫ್ ಗಾಮಾ ಎಷ್ಟು 1.4 ಇಂಟು ಪ್ರೆಷರ್ ಸ್ಟ್ಯಾಂಡ್ 1.013 ಇಂಟು 10^5 ಡಿವೈಡೆಡ್ ಬೈ 1.293 ದಟ್ ಇಸ್ ಈಕ್ವಲ್ ಟು 331.2 ಮೀಟರ್ ಪರ್ ಸೆಕೆಂಡ್. ದಿಸ್ ಈಸ್ ದ ಎಕ್ಸಲೆಂಟ್ ಅಗ್ರಿಮೆಂಟ್ ವಿತ್ ದ ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ. ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ ಮಾಡಿದಾಗ ನಮ್ಗೆ ಎಷ್ಟು ಬಂದಿತ್ತು 331 ಮೀಟರ್ ಪರ್ ಸೆಕೆಂಡ್ ಬಂದಿತ್ತು. ಆವಾಗ ಬರೀ ನ್ಯೂಟನ್ ಹೇಳಿದಾಗ ಎಷ್ಟು ಬಂದಿತ್ತು ನಮಗೆ, ಬರೀ 280 ಮೀಟರ್ ಪರ್ ಸೆಕೆಂಡ್ ಬಂದಿತ್ತು. ಅದಕ್ಕೆ ಒಂದು ಕರೆಕ್ಷನ್ ಕೊಟ್ಟರು ಯಾರು, ಲ್ಯಾಪ್ಲಸ್ ಅನ್ನೋರು. ಲ್ಯಾಪ್ಲಸ್ ಕರೆಕ್ಷನ್ ಕೊಟ್ಟಾಗ ಏನಾಯಿತು, ಆ ಲ್ಯಾಪ್ಲಸ್ ಕರೆಕ್ಷನ್ ಕೊಟ್ಟಾಗ ನಮಗೆ ಬಂದಿರೋಂಥ ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ ಏನು 331.2 ಮೀಟರ್ ಪರ್ ಸೆಕೆಂಡ್ ಅಂತ ಹೇಳ್ತೀವಿ. ಹಾಗಾದರೆ ಥಿಯರಿಟಿಕಲ್ ವ್ಯಾಲ್ಯೂಗೂ ಮತ್ತು ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂಗೂ ನಮಗೆ ಬಂದಿರೋಂಥದ್ದು ಏನಾಗುತ್ತೆ, ಸೊ ದಟ್ ಈಸ್ ಅ ಎಕ್ಸಲೆಂಟ್ ಅಗ್ರಿಮೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ದಟ್ ಈಸ್ ಅ ಚೇಂಜಸ್ ಮೇಡ್ ಬೈ ದ ಲ್ಯಾಪ್ಲಾಸ್. ಇದನ್ನು ನಾವೇನು ಹೇಳ್ತೀವಿ, ಲ್ಯಾಪ್ಲಾಸ್ ಕರೆಕ್ಷನ್, ನ್ಯೂಟನ್ಸ್ ಲ್ಯಾಪ್ಲಾಸ್ ಕರೆಕ್ಷನ್ ಅಂತ ಹೇಳ್ತಾ ಹೋಗ್ತೀವಿ. ಕೇಳ್ತಾ ಆಯ್ತಾ, ದಟ್ ಈಸ್ ಅ ವೆಲಾಸಿಟಿ ಆಫ್ ಸೌಂಡ್ ಇನ್ ಏರ್. ಏರ್ನ ಏರ್ಗೆ ಒಂದು ಎಕ್ಸ್ಪ್ರೆಷನ್ನ ಕ್ಯಾಲ್ಕುಲೇಟ್ ಮಾಡಿದ್ವಿ, ನ್ಯೂಟನು ಅಸ್ಯೂಮ್ ಮಾಡ್ಕೊಂಡಿರೋದು ಯಾವ ಥರ, ಲ್ಯಾಪ್ಲಾಸ್ ನ್ಯೂಟನ್ಗೆ ನ್ಯೂಟನ್ ಅಸ್ಯೂಮ್ ಮಾಡಿಕೊಂಡು ಒಂದು ವೆಲಾಸಿಟಿ ಆಫ್ ಸೌಂಡ್ ಇನ್ ಏರ್ ಹೀಗೆ ಬರುತ್ತೆ ಅಂತ ಕೊಟ್ಟಮೇಲೆ ಲ್ಯಾಪ್ಲಾಸ್ ಅದನ್ನು ಏನು ಮಾಡ್ತಾರೆ, ಮತ್ತೊಂಚೂರು ಕರೆಕ್ಟ್ ಮಾಡಿಬಿಟ್ಟು ಎಗೇನ್ ಅದನ್ನು ಎಕ್ಸ್ಪೆರಿಮೆಂಟಲ್ಲು ಮತ್ತು ನೆಕ್ಸ್ಟ್ ಥೆರಟಿಕಲ್ ವ್ಯಾಲ್ಯೂ ಮ್ಯಾಚ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಕರೆಕ್ಷನ್ ಕೊಡ್ತಾರೆ. ಸೊ ಅದನ್ನು ಕೂಡ ನಾವು ನೋಡಿದ್ವಿ ಅಲ್ವಾ. ಸೊ ಗಾಮಾ ಪಿ ಬೈ ರೋ ಅಂತ ಬರುತ್ತೆ. ಗಾಮಾ ಅಂತ ಹೇಳಿದ್ರೆ ಇಟ್ ಇಸ್ ಅ ರೇಷಿಯೋ ಆಫ್ ದ ಮೋನೋ ರೇಷಿಯೋ ಆಫ್ ದ ಸ್ಪೆಸಿಫಿಕ್ ಈಟ್ಸ್. ರೇಷಿಯೋ ಆಫ್ ದ ಸ್ಪೆಸಿಫಿಕ್ ಈಟ್ಸ್ ಯಾವ್ದ್ರಲ್ಲಿ ಓದಿದ್ವಿ ನಾವು, ಸಿ ಪಿ ಬೈ ಸಿ ವಿ. ಸೊ ಇದ್ರ ಕೈನೆಟಿಕ್ ಥಿಯರಿ ಹೇಳಬೇಕಾದ್ರೆ ಹೇಳಿದ್ವಿ ಮೋನೋಟಾಮಿಕಿಗೆ ಏನು ಬರುತ್ತೆ, ಡಯಾಟಮಿಕಿಗೆ ಏನು ಬರುತ್ತೆ, ಅವೆಲ್ಲ ನೋಡಿದಿರಲ್ವ. ಫಾರ್ ಏರ್ ಮಾಲಿಕ್ಯೂಲ್ಸ್ ಗಾಮಾ ಇಸ್ ಆಲ್ವೇಸ್ ಈಕ್ವಲ್ ಟು 1.4. ಓಕೆ, 1.4 ಬರುತ್ತೆ. ಸೊ ಅದನ್ನು 1.4 ಹಾಕೊಂಡು ಕ್ಯಾಲ್ಕುಲೇಟ್ ಮಾಡಿದರೆ ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ ಏನು ಬಂತು ನಮಗೆ, 331.2 ಮೀಟರ್ ಪರ್ ಸೆಕೆಂಡ್. ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ ಏನಿದೆ, 331 ಮೀಟರ್ ಪರ್ ಸೆಕೆಂಡ್ ಇದೆ. ಅವಾಗ ಲ್ಯಾಪ್ಲಾಸ್ ಕರೆಕ್ಷನ್ ಬಂದಾಗ ಏನು ಬಂತು, 331.2 ಮೀಟರ್ ಪರ್ ಸೆಕೆಂಡ್ ಬಂತು. ಸೊ ದಟ್ ಈಸ್ ಅ ಎಕ್ಸಲೆಂಟ್ ಅಗ್ರಿಮೆಂಟ್. ಓಕೆ, ಸೊ ಇಷ್ಟು ನೋಡಿದ್ವಿ ಅಲ್ವಾ, ಇನ್ನು ಹುಡುಕಿದ್ದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಓಕೆ, ಥ್ಯಾಂಕ್ ಯು.